नमस्कार वीक्षकरे जी कन्नड न्यूज चर्चा कार्यक्रम के स्वागत नानु शिल्पा राजन धर्म संघर्ष अंत इष्ट ईजी ना मतनाबिड़ती प्रतिदिन विचार तरता ऐन कारण हिन्ले कड़े हिजाब शुरुआद विचार हलाल कट आयतु तदनंतर देवस्थान मुस्लिम व्यापारी बहिष्कार हाकदायतु तदनंतर आजान अवंत विषय अंतारे मेले बर्ताप अरे देवस्थान विग्रह यारे मुस्लिम केो अथवातारो बहिष्कार हाकु अंत मूर्ति यारू मनणे को विशेष अभियान शुरुमता अरे प्रतिदिन विचार हूकता हेगे ऐन कारण इंदिव उद्देश्य ऐन कड़े बेले ऐरी अदर बे यारू मतलब जनसाम तत्सी हाँ अद्र बे यारू मतलब अरे केवल कोम दलूरी उंत केसू राज्यदे आगता है ऐन कारण इे सरी हम ये विशेष ऐन सरी मोदी मानवन वीक्षक विचार के संबंधपट्टंते मातनाडोदक्के नम्म जोतेगे अतिथिगळु कूड जॉयन आगता इद्दारे राजगोपाल प्रगतिपर चिंतकरु राजगोपाल नमस्कार कार्यक्रम के स्वागत यसिनु अबीब तंगळ मुस्लिम चिंतकरु नमस्कार बिदवरे कार्यक्रम के स्वागत सो नानिब्रु हत्रनू मातड्तीनि ओंदष्टु विचारगळिदे अदन्न कण्णाडिसिकोंडु बंदबिडोण सद्यक्के कोमु दळ्ळूरि याव रीतियागि साक्ता इदे राज्यदल्लि मुगिता इल्ल कोमु द्वेषद ई दळ्ळूरि नित्यवू कूड होर बर्ता इदे ओंदोंदे विवादगळु हिजाब हलाल अजान बळिक होस विवाद मुस्लिम शिल्पिगळ विग्रहगळ प्रतिष्ठापनेगे विरोध गर्भगुडियल्लि देवर विग्रहक्के हिंदूगळु तंटे एदुर्ता राजधर्म पालिसुत्ता सीएं बसवराज बोम्मायी गोद्रा हत्याकांडद वेळे मोदी वाजपेयी किविमात अंदिन गुजरात सीएं आगिद्रु नरेंद्र मोदी के किविमात इंदु बसवराज बोम्मायी तिळि हेळ्तारा प्रधानी मोदी बसव कनक हुट्टिद नाडली कोमु स्वामरस्यक्के सामरस्यक्के धक्के आगता इदे एनादरू सरी मोदलु मानवनागु अंत हेळोदक्के केसरिगे आक्रोश याके हागाद्रे राजकीय नायक सिद्धलिंग स्वामीजी मतना एच डी कुमार स्वामी अश्वत्थ नारायण मतना ऐन इवरे सरी कौर हिंदू येतर अंद्रे देवर मेले नंबिके इल्लदे शास्त्र पालसदे मूर्तियन्न केत्तने माडबारदु मूर्ति भंजकरु हिंदू धर्म विरुद्ध इरोर इवर मूर्तिया के मटिगे सरी अदे अंत हिंदू धर्म विश्वकर्म जनांगवूडसको शास्त्र कल्तिरतारे दशतालान सप्तालान वैष्णवान शाक्तान श्रीवैष्णवान रीति अनेक संप्रदाय तक शास्त्र अरतको परंपरिया मुस्लिम शास्त्र विरोधी आगे अदे अद्वान बहिष्कार राज्य जनता ना मन मतलब एल पुरोहित जनांग नायक अनेक देवालय निर्माणकर्तर नानु प्रार्थने मनवी विश्वकर्मदवरु मूर्तिया रचने निरतर इंत मूर्तिया ಯಾವ ರೀತಿಯಾಗಿ ಮೂರ್ತಿಯನ್ನ ಯಾವ ಮೂರ್ತಿ ಯಾವ ರೀತಿಯಾಗಿ ರಚನೆ ಮಾಡಬೇಕಾದಂತದ್ದು ಒಂದು ವಾಸ್ತು ಇದೆ ವಾಸ್ತು ಶಿಲ್ಪ ಅಂತ ಇರ್ತದೆ ಇಷ್ಟು ಚದರ ಅಡಿ ಇರಬೇಕು ಇಷ್ಟು ಎತ್ತರ ಇರಬೇಕು ಅನ್ನುವಂತ ಆ ತಂತ್ರಾಂಶದೊಂದಿಗೆ ಇವತ್ತು ಶಿಲ್ಪವನ್ನ ರೆಡಿ ಮಾಡುವಂತ ಕೆಲಸ ಇವತ್ತು ವಿಶ್ವಕರ್ಮದಿಂದ ನಡೆಯತಾ ಬಂದಿದೆ ಮುಸ್ಲಿಮರು ಇದು ಯಾವುದನ್ನ ಕೂಡ ಅನುಸರಿಸೋದಿಲ್ಲ ಶಾಸ್ತ್ರದ ಪ್ರಕಾರ ಅವರು ಮೂರ್ತಿಗಳನ್ನು ನಿರ್ಮಾಣ ಮಾಡೋದಿಲ್ಲ ಅದು ಆ ಮೂರ್ತಿ ಪೂಜೆಗೆ ಅಯೋಗ್ಯವಾಗಿರುವಂತದ್ದು आ पूजेयन भक्त दर्शन भक्त पूजे अर्चकन अदूय फल को याके अरे वास्तुशिल्पव शास्त्र मीरद कारण अदान पूजे मे अदान खरीदे अवंत सदेश अर्चक को अदान श्रीराम सेने स्वागत माते दिन विग्रह बहुत चर्चा ಇಲ್ಲಿವರೆಗೆ ಕೆತ್ತನೆ ಮಾಡಿರತಕ್ಕಂತ ವಿಗ್ರಹ ಪ್ರತಿಷ್ಠಾಪನೆ ಆಗಬಿಟ್ಟವಲ್ಲ ಅವನ್ನೆಲ್ಲ ಏನು ಮಾಡ್ತಾರೆ ಅಂತ ಇವರು ನನಗೆ ಮಾತಾಡ್ತಾರೆ ಎಲ್ಲ ಇಡಿ ರಾಜ್ಯದಲ್ಲೇ
ಸಾವಿರಾರು ಗಟ್ಟಲೆ ವಿಗ್ರಹಗಳ ಕೆತ್ತನೆ ಆಗಿಬಿಟ್ಟಿದೆ, ತಗೊಂಡೋಗಿ ಹಳ್ಳಿಗಳಲ್ಲಿ ಪ್ರತಿಷ್ಠಾಪನೆ ಮಾಡ್ಕೊಂಬಿಟ್ಟಿದ್ದಾರೆ. ಈಗ ಮುಸಲ್ಮಾನರು ಕೆತ್ತನೆ ಮಾಡ್ತಕ್ಕಂಥ ವಿಗ್ರಹನ ಯಾರು ಬಳಕೆ ಮಾಡಬೇಡಿ ಅಂತೇಳಿ ಪಾಪ ಮಹಾನುಭಾವರು ಹೇಳಿದ್ದಾರೆ. ಹಿಂದಿನ ಇತಿಹಾಸಗಳಿಗೇನಾಗಿದೆ, ಹಿಂದಿನ ಇತಿಹಾಸಗಳ ಆಧಾರದ ಮೇಲೆ ಇಲ್ಲಿಯವರೆಗೆ ಏನು ಒಂದು ಪೂಜಾ ವಿಧಾನಗಳನ್ನು ನಡೆಸ್ಕೊಂಬಂದಿದ್ದೀರಿ, ಹಾಗಿದ್ರೆ ಹಿಂದೆ ಯಾತಕ್ಕೆ ನಡೆಸ್ಕೊಂಬಂದಿರಿ ಇದನ್ನೆಲ್ಲ? ಆಗಲೇ ಪ್ರೊಟೆಸ್ಟ್ ಮಾಡಿದ್ದೆಲ್ಲ ನಿಲ್ಲಿಸಬೇಕಾಗಿತ್ತಲ್ವಾ? ಈಗ ಕಳೆದ 2 ತಿಂಗಳಿನಿಂದ ಈ ರೀತಿಯ ಒಂದು ವಾತಾವರಣ ನಿರ್ಮಾಣ ಮಾಡಿ ನೀವು ಧರ್ಮದ ಅಂಶವನ್ನು ಜನತೆಗೆ ಬಿತ್ತರಿಸಬೇಕಾದರೂ ಧರ್ಮ ಧರ್ಮಗಳನ್ನು ಕೊಂದು ಬದುಕತಕ್ಕಂಥದ್ದಕ್ಕೆ ಆಗೋದಿಲ್ಲ. ಇದಕ್ಕೆ ನಾನು ಉತ್ತರ ಕೇಳಿದ್ದೆ, ಸಂಬಂಧಪಟ್ಟವ್ರು ಕೊಡ್ತಾರೆ, ಅದೆಲ್ಲ ನೀವು ನೋಡಿದ್ರು ಮಾತಾಡೋಣ ಸರ್. ಮಂಡಳ ಅಭಿಯಾನ ಸ್ಟಾರ್ಟ್ ಆಗಿದೆ, ಅವ್ರವ್ರ ಭಾವನೆಗಳು ಅವ್ರವ್ರು ವ್ಯಕ್ತಪಡಿಸ್ಕೊತಾರೆ. ಇದಕ್ಕೆಲ್ಲ ನಾವು ಹೇಳ್ತಾ ಹೋಗಿ, ಒಂದು ಧರ್ಮ ಒಂದು ವ್ಯವಸ್ಥೆ ಇದ್ದಾಗ ಕಾನೂನಲ್ಲಿ ಏನೇನು ಅವಕಾಶ ಇದೆ, ನಾವು ವ್ಯಕ್ತಿಗತವಾಗಿ ಯಾವ್ದಾವನ್ನು ಮಾತಾಡೋಕ್ಕಾಗಲ್ಲ. ಕಾನೂನಲ್ಲಿ ಏನೇನು ನಿಶ್ಚಯ ಆಗಿದೆ ಆ ಪ್ರಕಾರದಲ್ಲಿ ಹೋಗ್ತೀವಿ, ಕಾನೂನಲ್ಲಿ ಏನಿಲ್ಲ ಅದನ್ನು ನಾವು ತರಕ್ಕೆ ಹೋಗಲ್ಲ. ಕಾನೂನಲ್ಲಿ ಏನೇನು ಮಾಡ್ಕೊಂಡಿದ್ವಿ ಆ ಪ್ರಕಾರದಲ್ಲಿ ಇರ್ತೀವಿ. ಮತ್ತು ಎಲ್ಲ ಸಮುದಾಯಗಳ ಜೊತೆಯಲ್ಲಿ ಬಾಳೆ ಬದುಕುವಂಥದ್ದಿದೆ. ಮತ್ತು ಕಾನೂನಲ್ಲಿ ಭಾಳ ಸ್ಪಷ್ಟವಾಗಿ ಯಾವುದಕ್ಕೆ ಅವಕಾಶ ಇಲ್ಲ ಅದಕ್ಕೆ ಅವಕಾಶ ಇಲ್ಲ, ಕಾನೂನಲ್ಲಿ ಯಾವುದಕ್ಕೆ ಅವಕಾಶ ಇದೆ ಅದಕ್ಕೆ ಅವಕಾಶ ಇದೆ ಅಷ್ಟೆ. ಪ್ರಾರಂಭವನ್ನು ಮಾಡಲಿಕ್ಕೆ ಕ್ರಮವನ್ನು ವಹಿಸುವಂಥದ್ದಾಗಿ ಸರ್. ಮಂಡ್ಯದ ಮಸ್ಕಾನ್ಗೆ ಉಗ್ರ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಉಗ್ರರ ಸಂಪರ್ಕ ಇದೆ ಅಂತೇಳಿ? ಹೌದು, ನಿಜಕ್ಕೂ ಅದು ಖಂಡನೀಯ ವಿಚಾರ. ಅದನ್ನು ಅಲ್ ಕೈದವನ್ನು ಇದರ ಜೊತೆ ಜೋಡಿಸ್ಕೊಂಡಿರೋದು ನಿಜಕ್ಕೂ ದುಃಖಕರ, ಖಂಡನೀಯ. ಇವತ್ತು ಇಂಥ ವ್ಯಕ್ತಿಗಳು ಮತ್ತು ಸಂಘಟನೆಗಳ ಜೊತೆ ಯಾರು ಕೈ ಜೋಡಿಸ್ತಾರೋ ಅವ್ರ ಮೇಲೆ ಕ್ರಮ ವಹಿಸುವಂಥದ್ದಾಗುತ್ತೆ. ಮತ್ತು ಎರಡೂ ಅವ್ರು ಯಾವುದೇ ಕಾರಣದಲ್ಲಿ ಯಾರಿಗೂ ಒಳ್ಳೆಯದಾಗಲ್ಲ. ಇಂಥ ಒಂದು ಸಂಘಟನೆಗಳು ಎಲ್ಲೆಲ್ಲಿದ್ದಾರೋ ಅವರು ಅಲ್ ಕೈದಾ ಅಂಥ ಸಂಘಟನೆಗಳು. ಎಸ್, ರಾಜಕೀಯ ನಾಯಕರುಗಳು ಮಾತನಾಡಿದ್ದನ್ನು ಕೇಳಿಸ್ಕೊಂಡ್ವಿ, ಏನೆಲ್ಲ ಹೇಳ್ತಾ ಇದ್ದಾರೆ ಅಂತ. ಅಭಿತಂಗಳವರೇ, ಏನು ಹೇಳ್ತೀರಿ ನೀವು ಇದಕ್ಕೆ? ಮೊದಲ ರಿಯಾಕ್ಷನ್ ಏನು? ಇದೇನೋ ಸದ್ಯಕ್ಕೆ ಮುಗಿಯುವಂತಹ ಯಾವ ಲಕ್ಷಣಗಳು ಕೂಡ ನನಗಂತೂ ಕಾಣಿಸ್ತಾ ಇಲ್ಲ. ನನಗೆ ಈ ಸಭೆಗೆ ಬಂದು ಮಾತಾಡಲಿಕ್ಕೆ ನೀವು ಅವಕಾಶ ಮಾಡಿಕೊಟ್ಟಿದ್ದೀರಿ, ಅದಕ್ಕೆ ಧನ್ಯವಾದ ಶಿಲ್ಪ ಅವರೇ. ನಾನು ಏನೂ ಹೇಳೋಕ್ಕೆ ಇದಕ್ಕೆ ಪದಗಳು ಯಾವ ಥರ ಅಂದರೆ, ಯಾವುದಾದ್ರೂ ಒಂದು ಕಿರಿಕಿನ ಪ್ರತಿ ದಿನವೂ ತೆಗಿಬೇಕು. ಯಾವುದಾದ್ರೂ ಒಂದು ಕೋಮಿನ ಮಧ್ಯದಲ್ಲಿ ದಳ್ಳೂರಿನ ಹತ್ತಿ ಉರಿತಾ ಇದ್ದರೆ ಈ ಡೆವಲಪ್ಮೆಂಟ್ ಬಗ್ಗೆ ಜನ ಯೋಚನೆ ಮಾಡಲ್ಲ. ಇದ್ರ ಬಗ್ಗೆ ಜನ ಒಂದೊಂದನ್ನೇ ಕಿರಿಕಿನ ತೆಗಿತಾ ಇದ್ದಾರೆ. ನೋಡಿ, ನಾನು ಎಕ್ಸಾಂಪಲ್ ಹೇಳ್ತೀನಿ. ಇವಾಗ ಮೂರ್ತಿ ಕೆತ್ತನೆ ಮಾಡಿರುವಂಥ ಮೂರ್ತಿನ ಪೂಜೆಗೆ ಬಾಹಿರ ಅದು ಮಾಡಬಾರ್ದು ಅಂತ ಹೇಳ್ತಾ ಇದ್ದಾರೆ. ಹಾಗಾದರೆ ಎಲ್ಲದನ್ನೂ ಇವರು ಬಹಿಷ್ಕಾರ ಹಾಕ್ತಾರಾ? ಸಾರೆ ಜಹಾನ್ ಸೆ ಅಚ್ಚ ಮೊಹಮ್ಮದ್ ಅಲ್ಲಮಲ್ ಇಕ್ಬಾಲ್ ಅಂತೇಳಿ ಅವ್ರು ಬರ್ದಿದ್ದಾರೆ, ಆ ಹಾಡನ್ನು ತೆಗಿಯೋಕ್ಕೆ ಸಾಧ್ಯ ನಿಮ್ಮ ಹತ್ರ? ಎ ಆರ್ ರೆಹಮಾನ್ ಅಂತೇಳಿದ್ದಾರೆ, ಅವರು ಒಂದು ಹಾಡನ್ನು ಹೇಳಿದರು, ಎಷ್ಟು ಚೆನ್ನಾಗಿರುವಂಥ ಹಾಡು, ಆ ಹಾಡುಗಳನ್ನು ನೀವು ತಿರಸ್ಕರಿಸ್ತೀರಾ? ಎಷ್ಟೋ ಮುಸ್ಲಿಮು ಲೇಖಕರು ಕವಿಗಳು ಮತ್ತು ಸೂಫಿ ಸಂತರು ಎಂತೆಂಥ ಒಂದು ಕೊಡುಗೆಗಳನ್ನ ಕೊಟ್ಟಿದ್ದಾರೆ, ಅದನ್ನೆಲ್ಲನೂ ತಿರಸ್ಕರಿಸೋಕ್ಕೆ ಸಾಧ್ಯ ಇದೆಯಾ? ಅದನ್ನು ಬೇಡ. ಆಗಸ್ಟ್ 15ಗೆ ನಾವು ನಮ್ಮ ಕೈನ ಎತ್ತಿ ಸೆಲ್ಯೂಟ್ ಮಾಡಿ ನಮ್ಮ ದೇಶದ ಫ್ಲಾಗನ್ನು ನಾವು ಖುಷಿಯಿಂದ ನಾವು ಒಂದು ಆ ದಿನದ ಒಂದು ಹಬ್ಬ ನಮ್ಮ ಆಗಸ್ಟ್ 15 ಅಂದರೆ ಅದು ಹಬ್ಬನೇ, ನಾಡ ಹಬ್ಬ ಅದು, ದೇಶದ ಹಬ್ಬ ಅದು. ಅದರಲ್ಲಿ ಹಾರುವಂತಹ ಧ್ವಜ ಇದೆಯಲ್ಲ, ಅದು ಯಾರು ಮಾಡಿರೋದು? ಅದರ ಡಿಸೈನ್ ಯಾರು ಮಾಡಿರೋದು? ಜುಲೈ 17 1947ರಲ್ಲಿ ಸುರಯ್ಯ ಅನ್ನುವಂಥ ಒಂದು ಹೆಂಗಸು ಆ ಎಮ್ಮ ಡಿಸೈನ್ ಮಾಡಿರುವಂಥದ್ದನ್ನ, ಅದನ್ನ ಅಪ್ರೂವಲ್ ಮಾಡಿರೋದು ಆಗ ನಡೀತಾ ಇದ್ದಂಥ ಸಭೆಯಲ್ಲಿ. ಆ ಧ್ವಜನ ತಿರಸ್ಕರಿಸ್ತೀರ ನೀವು? ಹಾಗಾದ್ರೆ ಆ ಧ್ವಜನ ತಿರಸ್ಕರಿಸಿದಾಗ ಏನಾಗುತ್ತೆ? ನೀವು ದೇಶದ್ರೋಹಿಗಳೇ ಆಗ್ತಿರುವಿನ ದೇಶಕ್ಕೆ ಪ್ರೇಮಿಗಳಾಗ್ತೀರಾ? ನೀವು ದೇಶಭಕ್ತರಾಗ್ತೀರಾ? ಹಾಗಾದ್ರೆ ಹಾಡುಗಳನ್ನು ನಾವು ನ್ಯಾಷನಲ್ ಆಂಥಮ್ ಅಂತೇಳಿ ಯಾವ ಥರ ಸೆಲೆಬ್ರೇಟ್ ಮಾಡ್ತೀವಿ, ಅದೇ ರೀತಿಯಲ್ಲಿ ನಾವು ಸಾರೆ ಜಹಾನ್ ಸೆ ಅಚ್ಚ ಅಂತೇಳಿ ನಾವು ಸೆಲೆಬ್ರೇಟ್ ಮಾಡುವಂಥ ಅದೊಂದು ಉಮ್ಮದ ಕೊಡುವಂಥ ಒಂದು ಹುಮ್ಮಸ್ಸು ಕೊಡುವಂಥ ನಮ್ಮ ದೇಶ ಈ ಥರದ್ದು ಅಂತೇಳಿ ಒಂದು ಹೆಮ್ಮೆ ಕೊಡುವಂಥ ಹಾಡನ್ನು ಹಾಗಾದ್ರೆ ಒಬ್ಬ ಸಾಬ ಬರ್ದ ಅಂತೇಳಿ ಅದನ್ನ ತಿರಸ್ಕರಿಸ್ತೀರ ನೀವು? ಯಾವ್ಯಾವುದನ್ನು ನೀವು ತಿರಸ್ಕರಿಸ್ತೀರಿ? ಬೆಳಿಗ್ಗೆ ಎದ್ದ ತಕ್ಷಣ ನಿಮಗೆ ಕಾಫಿ ಬೇಕು, ಅದನ್ನು ಯಾರು ತಂದವರು? 6ನೇ ಶತಮಾನದಲ್ಲಿ ಇದು ಬಂದಿರುವಂಥ ಕಾಫಿ ಅದನ್ನು ವಿದೇಶದಿಂದ ಬಂತು ಅಂತೇಳಿ ನಾವು ಹೇಳ್ತೀವಿ. ನಮ್ಮ ದೇಶಕ್ಕೆ 16ನೇ ಸೆಂಚುರಿಯಲ್ಲಿ ಬಂತು? 16ನೇ ಸೆಂಚುರಿಯಲ್ಲಿ ಬಂತು. ಅದು ಯಾರು ತಂದಿರುವಂಥದ್ದು? ಒಬ್ಬ ಸೂಫಿ ಸಂತ. ಹಾಗಾದರೆ ಕಾಫಿನ ನೀವು ಬಹಿಷ್ಕಾರ ಮಾಡಿಬಿಡ್ತೀರಾ? ಈ ದಳ್ಳೂರಿ ಯಾಕೆ? ಮನುಷ್ಯನಿಗೆ ಒಂದು ನಂಜು ಬಂತು ಅಂತ ಹೇಳಿದರೆ ಔಷಧಿಯಲ್ಲಿ ನಾವು ಗುಣಪಡಿಸೋಕ್ಕೆ ಸಾಧ್ಯ ಆಗುತ್ತೆ ಮೇಡಮ್, ಆದರೆ ಮನಸ್ಸಿಗೆ ಬಂದಿರುವಂಥ ನಂಜು ಇದೆಯಲ್ಲ ಅದು ಯಾವುದರಿಂದನೂ ಗುಣ ಮಾಡೋಕ್ಕಾಗೋದಿಲ್ಲ. ಈ ನಂಜನ್ನ ಕಿತ್ತಾಕಿದರೆ ನಮ್ಮ ದೇಶ ಬಲಿಷ್ಠ ಆಗುತ್ತೆ ಮೇಡಮ್. ಪ್ರತಿದಿನ ಇದೇ ಥರದನ್ನು ನೋಡ್ತಾ ಬರಬೇಕು ಅಂತ ಹೇಳಿದರೆ ನಮ್ಮ ದೇಶ ಮುಂದೆ ಹೋಗುತ್ತಾ ಇಲ್ವೋ ಮೇಡಮ್? ನೀವೇ ಹೇಳಿ ಇದ್ರ ಬಗ್ಗೆ ಏನು ಹೇಳ್ತೀರಿ ಅಂತೇಳಿ.
ಯಾವ್ಯಾವುದನ್ನ ಬಹಿಷ್ಕಾರ ಹಾಕ್ತೀರಿ? ನೀವು ಹಾಕುವಂಥ ಬಟ್ಟೆನ ಬಹಿಷ್ಕಾರ ಹಾಕ್ತೀರಿ? ನೀವು ತೊಡುವಂಥ ಬಟ್ಟೆ, ನೀವು ಇವಾಗ ಕಾವಿ ತೊಟ್ಕೊಂಬಂದ್ರಿ ಅಂತ ತಿಳ್ಕೊಳ್ರಿ, ಅಥವಾ ನೀವು ಪೂಜಾ ಕಂಕರಕ್ಕೆ ಹಾಕಿರುವಂಥ ಬಟ್ಟೆ ಅದು ಸಾಬಾ ನೈದಿರುವಂಥದ್ದ ಅಥವಾ ಹಿಂದೂ ನೈದಿರುವಂಥದ್ದ, ಕ್ರಿಶ್ಚಿಯನ್ ನೈದಿರುವುದಂತ, ಬುದ್ಧ ನೈದಿರುವುದಂತ, ಯಾರು ಬೌದ್ಧಿಷ್ಟವ್ರು ಮಾಡಿದ್ದಾರೆ ಅಂತ ಯಾವುದನ್ನ ನೀವು ಕನ್ಸಿಡರ್ ಮಾಡ್ತೀರಿ ಮೇಡಮ್? ಮೇಡಮ್, ಮೊದಲು ನಮ್ಮ ಆತ್ಮನ ಶುದ್ಧಿ ಮಾಡ್ಕೊಳ್ಳೋಣ ಮೇಡಮ್. ಆತ್ಮ ಶುದ್ಧಿ ಇದ್ರೇ ಪರಮಾತ್ಮನ ನೋಡೋಕ್ಕಾಗುತ್ತೆ. ನಾವು ಪರಮಾತ್ಮ ಪರಮಾತ್ಮ ಅಂಥೇಳಿ ಮನಸ್ಸಿಗೆ ನಂಜನ್ನು ಹಚ್ಕೊಂಡು ಒಂದು ಅಂಧ ಭಕ್ತತೆನ ತೊಗೊಂಬರ್ತಾ ಇದ್ರೆ ಇದಕ್ಕೆ ನಾವು ಏನಾದರೂ ಹೇಳೋಕ್ಕಾಗುತ್ತೆ ಮೇಡಮ್? ಮೇಡಮ್, ನಮ್ಮ ಭಾರತ ಅನ್ನೋದು ಹೆಮ್ಮೆಯ ರಾಷ್ಟ್ರ ಮೇಡಮ್. ಜನ ಇಡೀ ಪ್ರಪಂಚದಲ್ಲಿ ನಮ್ಮ ಭಾರತದ ಒಂದು ಹೆಸರು ಕೇಳಿದರೆ ಖುಷಿ ಪಡುವಂತಹ ಒಂದು ನಡುವೆ ಇದಂಥದ್ದು ಚಿಕ್ಕ ಚಿಕ್ಕ ಕ್ಯಾನ್ಸರ್ ರೀತಿಯ ಒಂದು ಅಣಬೆ ಥರ ಬರ್ತಾ ಇದೆಯಲ್ಲ ಮೇಡಮ್. ಇದಕ್ಕೆ ಯಾವಾಗ ಇದಕ್ಕೆ ಅಂತ್ಯ ಯಾವಾಗ ಮೇಡಮ್? ಹಾಗಾದರೆ ಪ್ರಪಂಚದಲ್ಲಿರೋದು ಖಾಲಿ ಜಗಳ ಆಡೋದಕ್ಕೆ ಸಾಬ್ರು ಮಾತ್ರನ ಮೇಡಮ್? ಅವ್ರು ಮಾಡಿರುವಂಥ ಯಾವುದು ಒಳ್ಳೆ ಕೆಲಸಗಳು ನಿಮಗೆ ನೆನಪು ಬರ್ತಾ ಇಲ್ವಾ ಮೇಡಮ್? 1700 ಹೇಳ್ತಾ ಇದ್ದೀನಿ ನಿಮಗೆ, 17-18 ಶತಮಾನದಲ್ಲಿ ಇದೇ ನಮ್ಮ ಕನ್ನಂಬಾಡಿ ಕಟ್ಟೆ ಅಂತೇಳಿ ಹೇಳ್ತೀವಿ ಮೇಡಮ್. ಅದಕ್ಕೆ ಶಂಕುಸ್ಥಾಪನೆ ಯಾರು ಮಾಡಿದ್ರು ಮೇಡಮ್? ಇದೇ ಟಿಪ್ಪು ಸುಲ್ತಾನ್ ಮಾಡಿದ್ದೆ ತಾನೇ? ಅದನ್ನು ರಾಜರ ಹತ್ರ ಹೇಳಿ ಅದನ್ನ ಅದರ ಅಣೆಕಟ್ಟು ಕಟ್ಟಿಸೋದಕ್ಕೆ ಅಂತೇಳಿ ಪ್ರೋತ್ಸಾಹ ಕೊಟ್ಟವ್ರು ಯಾರು ಮೇಡಮ್? ಹಾಗಾದ್ರೆ ಆ ನೀರನ್ನ ಕುಡಿಯಲ್ವ ನೀವು? ಇದೇ ಮಿರ್ಜಾ ಇಸ್ಮಾಯಿಲ್ ಅಂತ ಹೇಳಿದ್ರಲ್ಲ ಮೇಡಮ್, ನಿಮ್ಗೆ ಯಾವ್ಯಾವ ಕೊಡುಗೆ ಕೊಡಲಿಲ್ಲ ಮೇಡಮ್? ಇವಾಗ ನಡೀತಿರುವಂಥ BTS ಬಸ್ಸು, ಇವಾಗ ಬರ್ತಿರುವಂಥ ಬಸ್ಸು, ಯಾರು ಮೊದಲನೇ ಬಾರಿಗೆ ನಮ್ಮ ಕರ್ನಾಟಕಕ್ಕೆ ಇದನ್ನ ತಂದವರು? ವಿದ್ಯುಚ್ಛಕ್ತಿ ಇತ್ತ ಮೇಡಮ್ ನಿಮ್ಮ ಊರಲ್ಲಿ? KR ಮಾರ್ಕೆಟ್ ಅಂತೇಳಿ ಹೇಳ್ತಾ ಇದೀವಲ್ಲ, KR ಮಾರ್ಕೆಟಲ್ಲಿ ಮೊದಲನೇ ಬಾರಿಗೆ ವಿದ್ಯುಚ್ಛಕ್ತಿನ ಕೊಟ್ಟರಲ್ಲ. ಹಾಗಾದ್ರೆ ಸಾಬಾ ಅನ್ನೋ ಉದ್ದೇಶಕ್ಕೆ ಅದನ್ನ ಬಂದ್ ಮಾಡಿ ಇಡೋಕ್ಕಾಗುತ್ತೆ ಮೇಡಮ್? ಈ ಭಾರತ ಕಟ್ಟಿರೋದು ಎಲ್ಲರೂ ಸೇರಿ ಕಟ್ಟಿರುವಂಥ ಭಾರತ ಮೇಡಮ್, ಒಬ್ಬನು ಮಾಡಿರುವಂಥ ಭಾರತ ಅಲ್ಲ. ಹೇಳ್ಬಿಡ್ತೀರಿ ನೀವು ಪಾಕಿಸ್ತಾನ ಪಾಕಿಸ್ತಾನ ಅಂತೇಳಿ. ಏನು ಮೇಡಮ್ ವಿದೇಶದಿಂದ ಬಂದಿದ್ದಾರೆ ಸಾಬರು ಅಂತ ಹೇಳ್ತೀರಲ್ಲ, ಆ ಟೈಮಲ್ಲಿ ಯಾವುದಾದ್ರೆ ಒಂದು ರೇಖೆಗಳಿತ್ತ ಮೇಡಮ್ ದೇಶ ಅನ್ನೋದಕ್ಕೆ? ಓಕೆ, ನಿಜ. ಯಾಕಂದರೆ ಒಂದೊಂದೇ ನಿಷೇಧ ಮತ್ತೊಂದು ಮಾಡ್ತಾ ಹೋದರೆ ಇನ್ನು ಯಾವುದನ್ನು ಅಂತ ಮಾಡ್ತೀರಾ ಅಂತ ನೀವು ಹೇಳ್ತೀರಿ ರಾಜಗೋಪಾಲ್ ಅವರೇ. ಈಗ ಆದರೆ ಮುಸ್ಲಿಮರು ಕೆತ್ತಿರುವಂತಹ ವಿಗ್ರಹಗಳು ನಮಗೆ ಪೂಜೆಗೆ ಯೋಗ್ಯವಲ್ಲ ಅನ್ನೋ ಮಾತು, ಅಥವಾ ಪ್ರಾಣ ಪ್ರತಿಷ್ಠಾಪನೆ ಮಾಡಿ ಏನೇ ಮಾಡಿ ನಾವು ಇದು ಮಾಡಿದ್ರು ಕೂಡ ಅವರು ಸಂಕಲ್ಪವನ್ನು ಮಾಡ್ಕೊಂಡಿರಲ್ಲ ಕೆತ್ತುವಂತಹ ಸಂದರ್ಭದಲ್ಲಿ, ಕಲ್ ತರುವಂತಹ ಸಂದರ್ಭದಲ್ಲಿ, ಹೀಗೆ ಅನೇಕ ವಿಚಾರಗಳಿದೆ. ನಾನು ಕೇಳೋದು, ಈ ಹಿಂದೆ ಆಲ್ರೆಡಿ ಕೆತ್ತಿ ಪೂಜೆಯನ್ನು ಮಾಡಿಸ್ಕೊಳ್ತಾ ಇರುವಂತಹ ಮೂರ್ತಿ ಕಥೆ ಏನು ಅಂತಂದರೆ, ನಾವು ಅಲ್ಲಿನ ಪೂಜಾರಿಗಳಿಗೆ ಹೋಗಿ ಅಭಿಯಾನವನ್ನು ಶುರು ಮಾಡ್ತೀವಿ, ಅಥವಾ ಅದು ಏನಾದರೂ ಬೇರೆಯದ್ದಾಗಿ ಬೇರೆ ಮೂರ್ತಿಯನ್ನು ತಂದು ಪ್ರತಿಷ್ಠಾಪನೆ ಮಾಡುವಂತಹ ನಿಟ್ಟಿನಲ್ಲಿ ಏನಾದರೂ ಇದು ಮಾಡ್ತೀವಿ, ನೀವೇನೇ ಪೂಜೆ ಮಾಡಿದ್ರೂ ದೇವ್ರಿಗೆ ಸಲ್ಲಲ್ಲ ಅದು ಅಂತ ಹೇಳ್ತಿದ್ದಾರೆ, ಏನು ಹೇಳ್ತೀರಿ ಅದಕ್ಕೆ? ಓಕೆ, ಅವರು ಏನೇ ಹೇಳಿ ಮೇಡಮ್, ನಾನೊಂದು ಮಾತು ಹೇಳ್ತೀನಿ. ಇದ್ರ ಜೊತೆಗೆ BJP ವಕ್ತಾರರಾದಂಥ ಮಧುವರ್ ನಮ್ಮ ಜೊತೆ ಜಾಯ್ನ್ ಆಗ್ತಾ ಇದ್ದಾರೆ ದೂರವಾಣಿ ಸಂಪರ್ಕದಲ್ಲಿ. ಮಧುವರೇ ನಮಸ್ಕಾರ. ನಮಸ್ಕಾರ. ನಾನು ನೀವು ಈ ಹಿಂದಿನ ಕಾನ್ವರ್ಸೇಷನ್ ಕೇಳಿಸ್ಕೊಳ್ಳಿಲ್ಲ, ನನ್ನ ಪ್ರಕಾರ ಅದನ್ನು ಕೇಳಿಸ್ಕೊಂಡಿದ್ರು ತುಂಬ ಚೆನ್ನಾಗಿತ್ತು ಪ್ರಶ್ನೆ ಕೇಳೋದಕ್ಕೆ. ಯಾಕಂತಂದರೆ ಯಾವುದನ್ನ ಅಂತ ನೀವು ನಿಷೇಧ ಮಾಡ್ತೀರಿ? ಪ್ರತಿಯೊಂದನ್ನು ಕೂಡ ನಿಷೇಧ ಮಾಡ್ತಾ ಹೋದರೆ ಮುಂದಿನ ದಿನಗಳಲ್ಲಿ ಏನಾಗುತ್ತೆ? ಹಾಗಾದರೆ ಮುಸ್ಲಿಮರು ಭಾಗಿಯಾದಂತಹ ಅಥವಾ ಅವರು ಕಂಡುಹಿಡಿದಂತಹ ಅಥವಾ ಅವರು ತಯಾರು ಮಾಡುವಂತಹ ಪ್ರತಿಯೊಂದು ವಸ್ತುಗಳ ಮೇಲೂ ಕೂಡ ನಿಷೇಧ ಹೇರ್ತಾ ಹೋದರೆ ಮುಂದಿನ ದಿನಗಳಲ್ಲಿ ನಮ್ಮ ಸರ್ವಜನಾಂಗದ ಶಾಂತಿಯ ತೋಟ ಅನ್ನುವಂತಹ ಪರಿಕಲ್ಪನೆಗೆ ಅಡ್ಡಿಯಾದಂತಾಗಲ್ವಾ ಅನ್ನೋ ಪ್ರಶ್ನೆ, ಏನು ಹೇಳ್ತೀರಿ ಇದಕ್ಕೆ? ಇಲ್ಲ ನೋಡಿ, ಸರ್ವ ಜನಾಂಗದ ಶಾಂತಿಯ ತೋಟ ಕರೆಕ್ಟು, ಆ ತೋಟದಲ್ಲಿ ಎಲ್ಲರಿಗೂ ಜಾಗ ಇದೆ ಅಂತ ನಮ್ಮ ಹಿಂದೂ ಧರ್ಮ ಹೇಳುತ್ತೆ. ಸಮಸ್ಯೆ ಉದ್ಭವ ಆಗ್ತಿರುವಂತದ್ದು ಏನಪ್ಪಾ ಅಂತ ಹೇಳಿದ್ರೆ, ಕೆಲವೊಂದು ಗಿಡಗಳು ಮುಳ್ಳಿನಿಂದ ಕೂಡಿವೆ, ಅದಕ್ಕೆ ಏನ್ ಮಾಡ್ತೀರಾ ಇವಾಗ ಅಂತ ಹಿಂದೂಗಳು ಪ್ರಶ್ನೆ ಕೇಳಿದ್ರೆ ನಮ್ಮ ಹತ್ರ ಉತ್ತರ ಏನಿದೆ? ಯಾಕೆ ಅಂತ ಹೇಳಿದ್ರೆ, ಒಂದೇ ಒಂದು ವಿಷಯ ನಾನು ಹೇಳ್ತೀನಿ. ಈಗ ಈ ದೇವಸ್ಥಾನದ ಒಂದು ಈ ವಿಗ್ರಹದ ಇಶ್ಯೂ ಅಂತಾನೆ ಇಟ್ಕೊಳ್ಳಿ. ಈಗ ಮುಸಲ್ಮಾನರು ಹೇಳ್ತಾರೆ, ನಾವು ವಿಗ್ರಹ ಪೂಜೆನ ನಂಬಲ್ಲ, ನಾವು ಮೂರ್ತಿ ಪೂಜೆನ ನಂಬಲ್ಲ, ನಾವು ಚಿತ್ರ ಫೋಟೋ ಹಾಕೊಳ್ಳೋದನ್ನು ನಂಬಲ್ಲ ಅಂತ ಹೇಳ್ತಾರೆ. ಆ ಒಂದು ಸಂದರ್ಭದಲ್ಲಿ ಇವರು ಹಿಂದೂಗಳು ಕೇಳುವಂಥದ್ದು ಇಷ್ಟೇನೆ, ನಿಮಗೆ ಇದ್ರ ಬಗ್ಗೆ ನಂಬಿಕೆನೇ ಇಲ್ಲದೆ ಇರೋವಂಥವ್ರು ಇದನ್ನ ನೀವು ಶಿಲ್ಪಕಲೆ ಅಂತ ಮಾಡಿ ಇದನ್ನ ಹಿಂದೂಗಳಿಗೆ ಕೊಟ್ಟರೆ ದೇವಸ್ಥಾನದಲ್ಲಿ ಪೂಜೆ ಮಾಡೋಕೆ ಎಷ್ಟು ಅರ್ಹ? ಒಂದು ಪ್ರಶ್ನೆ. ಎರಡನೇ ಪ್ರಶ್ನೆ, ಇವಾಗ ಹಿಂದೂಗಳು ಕೇಳ್ತಾ ಇದ್ರೆ ನೋಡಿ, ಇವಾಗ ಮುಸಲ್ಮಾನ್ರೇನೆ ಇವಾಗ ಸಾಮರಸ್ಯ ಅಂತ ತುಂಬಾ ಮಾತು ನಡೀತಾ ಇದೆ, ಒಪ್ಕೊಳ್ಳೋಣ ನಮಗೂ ಸಾಮರಸ್ಯ ಬೇಕು. ಆದ್ರೆ ಉದ್ಭವ ಆಗ್ತಿರೋ ಸಮಸ್ಯೆ ಏನಪ್ಪ ಅಂದ್ರೆ, ಇದೇ ಮುಸಲ್ಮಾನ್ರು ಅಂದ್ರೆ ಹಿಂದಿನ ದಂಡೆತ್ತಿ ಬಂದಾಗ ಆಗೆಲ್ಲ ಬಂದಾಗ ಇದೇ ವಿಗ್ರಹಗಳನ್ನ ಖಡ್ಗದಿಂದ ಕಡ್ದಿದ್ರು. ಇದು ಸಾಮರಸ್ಯ ಅಂತ ಕೇಳಿದಾಗ ಅದಕ್ಕೆ ಉತ್ತರ ಏನಿದೆ ನಮ್ಮ ಹತ್ರ ಇವಾಗ? ಹಾಗಾಗಿ ನಾನು ಏನ್ ಹೇಳ್ತಾ ಇರೋಂಥದ್ದು, ಎಲ್ಲೋ ಒಂದ್ ಕಡೆ ಮುಸಲ್ಮಾನ ಜನಾಂಗನೂ ಕೂಡ
ಈ ದೇಶ ನಮ್ಮದು ಅನ್ನೋ ಒಂದು ರೀತಿಯಲ್ಲಿ ನಡ್ಕೊಂಡ್ರೆ ಈ ಸಮಸ್ಯೆ ಇರಲಾರದು. ಯಾಕೆಂದ್ರೆ ನಾನು ಯಾವಾಗ್ಲೂ ಈ ವ್ಯಾಖ್ಯಾನ ಕೇಳಿದಾಗ ಏನ್ ಕೇಳೋದು ಅಂತ ಹೇಳಿದ್ರೆ, ಇಲ್ಲ ಭಾರತ ನಮ್ಮ ದೇಶ, ಇಲ್ಲಿ ಕಾನ್ಸ್ಟಿಟ್ಯೂಷನ್ ಇದೆ, ಆ ಕಾನ್ಸ್ಟಿಟ್ಯೂಷನ್ ಅಡಿಯಲ್ಲಿ ನಾವೆಲ್ಲ ಮಾಡ್ಬೇಕು ಅಂತ. ಆದ್ರೆ ನೋಡಿ, ಇವರು ಪಾಲನೆ ಮಾಡ್ತಿರೋದೆಲ್ಲನೂ ಸೌದಿ ಅರೇಬಿಯಾದಲ್ಲಾಗಿರ್ಬೋದು ಅಥವಾ ಯುನೈಟೆಡ್ ಅರಬ್ ಎಮಿರೇಟ್ಸ್ ಆಗಿರ್ಬೋದು, ಅಂತ ಒಂದು ಕಾನೂನುಗಳನ್ನ ಇಲ್ಲಿ ಆ ಶರಿಯತ್ ಆಕ್ಟ್ ಏನಿದೆ ಅಪ್ಲೈ ಮಾಡ್ತಾ ಇದಾರೆ. ಆದಿ ಕಾಲದಲ್ಲಿ ಈ ತರ ಆಗಿತ್ತು, ವಿಗ್ರಹಗಳನ್ನ ಕಡ್ದಿದ್ರು. ಇವಾಗ ಮುಸಲ್ಮಾನರು ವಿಗ್ರಹಗಳನ್ನ ಮಾಡಿದ್ರೆ ಅದಕ್ಕೆ ಶುದ್ಧತೆ ಇರುತ್ತಾ ಅಂತ ಹೇಳಿ ಕೇಳ್ತಾ ಇದ್ದಾರೆ. ಮೇಡಮ್, ವಿಗ್ರಹ ಮಾಡುವಂತಹ ಆ ಊರಿನ ಹೆಸರು ನಿಮಗೆ ಗೊತ್ತಿದೆ, ಮಾಲೂರಿನಲ್ಲಿರುವಂತ ಊರು. ಸುಮಾರು 454 ಈ ವಿಗ್ರಹಗಳನ್ನ ಮಾಡುವಂತ ಮನೆಗಳಿದಾವೆ ಅಲ್ಲಿ, ಹೆಚ್ಚು ಕಡಿಮೆ ನಾ ಹೇಳ್ತಾ ಇರೋದು. ಅದರಲ್ಲಿ 150 ಮನೆಗಳು ಅನ್ಯ ಜಾತಿಯ ಮನೆಗಳಲ್ಲಿ ಇರುವಂತವ್ರು ಇದನ್ನ ಮಾಡ್ತಾರೆ. ಮೇಡಮ್, ಒಮ್ಮೆ ಹೋಗಿ ನೋಡಿ ಮೇಡಮ್, ಅಲ್ಲಿ ಇದನ್ನ ಕೆತ್ತನೆ ಮಾಡುವಂತ ಮನೆ, ಅಲ್ಲಿ ರೂಮ್ ಇದೆಯಲ್ಲ ಮೇಡಮ್, ಅದನ್ನ ಮಸೀದಿಗಿಂತನೂ ಶ್ರೇಷ್ಠವಾಗಿ ಇಟ್ಟಿದ್ದಾರೆ, ಮಂದಿರಕ್ಕಿಂತನೂ ಶ್ರೇಷ್ಠವಾಗಿ ಇಟ್ಟಿದ್ದಾರೆ, ದೇವಸ್ಥಾನಕ್ಕಿಂತನೂ ಶ್ರೇಷ್ಠವಾಗಿದೆ. ಇದನ್ನ ಕೆತ್ತುವಂತ ಸಮಯದಲ್ಲಿ ಅವನು ಮಾಂಸ ಭಕ್ಷಣೆ ಮಾಡೋದಿಲ್ಲ, ಮೀನು ತಿನ್ನೋದಿಲ್ಲ, ಅವನು ಅಸಹ್ಯವಾಗಿರೋದಿಲ್ಲ, ಇಷ್ಟು ಶುದ್ಧವಾಗಿರ್ತಾನೆ. ಅಂದ್ರೆ ಈವನ್ ಅವನ ಕಾಲಿಗೆ ಇದು ತಟ್ಟಿದ್ರು, ಕಾಲಿಗೆ ಮುಳ್ಳು ಸಟ್ಟಿರುತ್ತೆ ಅಂದ್ರೂ ಸಹ ಅವ್ನು ಚಪ್ಪಲಿ ಹಾಕದೆ ಹೋಗ್ತಾನೆ ಅಲ್ಲಿ. ಹೇಳಿ ಸರ್, ಕೇಳಿಸ್ಕೊಂತಾ ಇದೀವಿ, ಹೇಳಿ ಸರ್. ನನ್ನ ಒಂದು ಇಂಟರ್ಜೆಕ್ಷನ್, ಇಲ್ಲಿ ಸಮಸ್ಯೆ ಬರ್ತಿರೋಂತದ್ದು ಎಕನಾಮಿಕ್ ಪ್ರಶ್ನೆ ಅಲ್ಲ, ಇಲ್ಲಿ ಸಮಸ್ಯೆ ಬರ್ತಾ ಇರೋದು ಧರ್ಮದ ಪ್ರಶ್ನೆ. ಈ ಒಂದು ಪ್ರಶ್ನೆ ಬಂದಾಗ, ಯಾಕೆಂದ್ರೆ ಒಂದು ಒಂದು ವ್ಯಾಖ್ಯಾನ ಹೇಳ್ಬಿಡ್ತೀನಿ ಕೇಳಿ, ಹಲಾಲ್ ಅನ್ನೋ ಸರ್ಟಿಫಿಕೇಟ್ ಬಂದಾಗ ಇವರಿಗೆ ಧರ್ಮ ಬೇಕು. ಇವಾಗ ಹಿಂದೂಗಳು ಅಕಸ್ಮಾತ್ ಆಗಿ ಇಲ್ಲ ಬೇಡ, ನಾ ವಿಗ್ರಹ ನಮ್ಮ ಧರ್ಮದ ಪ್ರಕಾರ ಇರಬೇಕು ಅಂದಾಗ ಇವ್ರಿಗೆ ಎಕಾನಮಿ ಬೇಕು. ಯಾವ್ದು ಸರಿ, ಇವಾಗ ಯಾವ್ದೋ ಒಂದು ಕಾನ ಒತ್ಕೋಬೇಕಲ್ಲ ಅವರು, ಯಾವ್ದಕ್ಕೆ ಒಪ್ಕೋತಾರೆ? ಈ ತರ ಒಂದು ಸೃಷ್ಟಿ ನಿರ್ಮಾಣ ಆದಾಗ ನಾವು ಯಾರಿಗಾನ ಒಬ್ರಿಗೆ ಇಬ್ರಿಗೂ ಹೇಳಿ ಒಂದು ಎಲ್ಲ ಒಂದೇ ಕಡೆ ಬರ್ಬೇಕು ಅಂತ ಹೇಳ್ಬೇಕಾದಾಗ ಯಾರನ್ನ ಒಬ್ರು ಸೋಲ್ಬೇಕು? ಹಿಂದೂಗಳು ಇಷ್ಟಿಷ್ಟ ಸೋತಿದ್ದಾರೆ. ಈಗಿನ ಕಾಲದಲ್ಲಿ ಇವಾಗ ಮುಸಲ್ಮಾನರು ಹೇಳ್ತಿವಾಗ ಹಿಂದೂಗಳು ಕೇಳ್ತಾರೆ, ಅವ್ರು ಯಾಕೆ ಮೂರ್ತಿ ಪೂಜೆ ಮಾಡಲ್ಲ, ಅಂತವ್ರಿಗೆ ನಾವ್ ಯಾಕೆ ಮೂರ್ತಿನ ಕೆತ್ತನೆ ಮಾಡ್ಬೇಕು, ಕೆತ್ತನೆ ಬಿಡ್ಬೇಕು ಅಂತ ಪ್ರಶ್ನೆ ಕೇಳಿದಾಗ ನಮ್ಮ ಹತ್ರ ಉತ್ತರ ಏನಿದೆ? ಉತ್ತರ ಕೊಟ್ಬಿಡ್ತಾರೆ ಅವ್ರು. ಒಂದ್ ನಿಮಿಷ, ಹೇಳಿ ಸರ್. ಇದು ಇವಾಗಿನ ಪರಿಸ್ಥಿತಿಯಲ್ಲಿ ಬಂದಿದ್ದಲ್ಲ ಮೇಡಮ್. 8ನೇ ಶತಮಾನದಲ್ಲಿ ಶಂಕರಾಚಾರ್ಯರು, ಪೂಜ್ಯ ಶಂಕರಾಚಾರ್ಯರು, ದ್ವೈತ ಅದ್ವೈತ ವಿಶಿಷ್ಟ ದ್ವೈತ ಅಂತೇಳಿ ಮೂರು ರೀತಿಯ ಒಂದು ಪಾಲನೆಗಳು ಬಂದಿತ್ತು. ಅದ್ವೈತದಲ್ಲಿ ಏನು ಹೇಳುತ್ತೆ? ಇದು ಬೇರೆದು ಯಾವುದೋನಲ್ಲ, ಉಪನಿಷತ್ತು ಅಲ್ಲಿ ಬಂದಿರುವಂಥದ್ದನ್ನೇ ಶಂಕರಾಚಾರ್ಯರು ಕಾರ್ಯರೂಪಕ್ಕೆ ತಂದಿದ್ದು. ಇದು ಎಲ್ಲರಿಗೂ ಗೊತ್ತಿರುವಂಥ ವಿಷಯ ತಾನೇ ಅಲ್ವಾ? ಅವ್ರು ಏನು ಹೇಳ್ತಾ ಇದ್ದಾರೆ, ದೇವರು ಒಬ್ಬನೇ, ಈ ಸೃಷ್ಟಿಕರ್ತ ಒಬ್ಬನೇ ಅಂತ ಹೇಳ್ತಾ ಇದ್ದಾರೆ. ನಾವು ಅದು ಪೂಜೆಗೆ ಭಂಗವಾಗಿ ನಾನು ಹೇಳ್ತಾ ಇಲ್ಲ, ನನಗೆ ಮಾತಾಡಕ್ ಬಿಟ್ರೆ ನಾನು ಪೂರ್ತಿ ಮಾತಾಡ್ತೀನಿ ಸರ್, ಆಮೇಲೆ ನಿಮಗೆ ಅವಕಾಶ. ಹಾಗಾಗಿ ಮುಸ್ಲಿಂ ಕೆತ್ತತಾ ಇದ್ದಾನೆ, ಮುಸ್ಲಿಂ ಕೆತ್ತತಾನೆ ಇದ್ದಾನೆ ಅನ್ನೋದು ಯಾವುದೂ ಇಲ್ಲ. ಮುಸ್ಲಿಂ ಕೆತ್ತತಾ ಇದ್ದಾನೆ ಅಂತೇಳಿ ಇತ್ತೀಚಿನ ಒಂದು ಮಾತಿನಲ್ಲಿ ವರಸೆಯಲ್ಲಿ ಬಂದಿರುವಂತದ್ದು, ಅದನ್ನ ಅನ್ವೇಷಣೆ ಮಾಡ್ಕೊಂಡಾಗ ಪೂರಕವಾಗಿ ನನಗೆ ಮಧು ಅವರಿಗೆ ಒಂದು ಪ್ರಶ್ನೆ ಇದೆ. ಮಧು ಅವರೇ, ಈಗ ಆಲ್ರೆಡಿ ಇದು ಇವತ್ತು ನೆನ್ನೆದಲ್ಲ, 106 ವರ್ಷಗಳಿಂದಲೂ ಕೂಡ ಬಂದಿರೋದು. ಹಾಗಾದ್ರೆ ನಮ್ಮ ಸುತ್ತಮುತ್ತ ಇರುವಂತಹ ನಮ್ಮ ಮೂರ್ತಿಗಳು, ನಾವೇನು ದೇವರು ಅಂತ ಪೂಜಿಸ್ತೀವಿ ಆರಾಧಿಸ್ತೀವಿ, ಅಂತಹ ಮೂರ್ತಿಗಳನ್ನ ಆಲ್ರೆಡಿ ಪ್ರತಿಷ್ಠಾಪನೆ ಮಾಡಿ ಸಾವಿರಾರು ಭಕ್ತರು ಬರುವಂತಹ ದೇವಸ್ಥಾನಗಳಲ್ಲಿ ಇರುವಂತಹ ಮೂರ್ತಿಗಳನ್ನ ಹುಡುಕಿ ಇದು ಮುಸ್ಲಿಮರು ಕೆತ್ತಿದ್ದ, ಹಿಂದೂಗಳು ಕೆತ್ತಿದ್ದ ಅಂತ ಹುಡುಕಿ ಆ ವಿಗ್ರಹಗಳನ್ನ ಬದಲಾಯಿಸುವಂತಹ ಕೆಲಸ ಏನಾದ್ರೂ ಮಾಡ್ತಾರಾ? ಹಾಗಾದ್ರೆ ಇದನ್ನು ಕೂಡ ಮಾಡ್ತೀವಿ ಅಂತ ಸ್ವಾಮೀಜಿಯವರು ಹೇಳಿದ್ದಾರೆ. ಸೊ ಇದು ಎಷ್ಟರ ಮಟ್ಟಿಗೆ ಸರಿ, ಹೆಂಗೆ ಇದು ಅಂತ? ಹಿಂದೂಗಳ ಮೇಲೆ ಯಾವುದೇ ತರಹದ ಒಂದು ದಬ್ಬಾಳಿಕೆ ಇದ್ರೂ ಕೂಡ ಆ ಒಂದು ಸಾಮರಸ್ಯದ ಒಂದು ಚಿಂತನೆಯಲ್ಲಿ ಅವ್ರು ಬಂದಿರತಕ್ಕಂಥವ್ರು, ಆಯ್ತಾ? ಹಾಗಾಗಿ ಇಷ್ಟು ದಿವಸ ಅದ್ರ ಬಗ್ಗೆ ನಮ್ಗೆ ಯೋಚನೆ ಇರ್ಲಿಲ್ಲ, ಬೇಡ ಪರವಾಗಿಲ್ಲ ನಮ್ಮವರೇ ಅಂತ ಇದ್ರಿ. ಎಲ್ಲಿ ಯಾವಾಗ ಇವರು ನಮ್ಮವರಲ್ಲ ಅಂತ ಇವ್ರದೇ ಒಂದು ಒಂದು ಎಕನಾಮಿಕ್ ಕಾನೂನ್ ಅಂತ ಮಾಡ್ಕೊಂಡು ಯಾವಾಗ ಹಲಾಲ್ ಅಂತ ಮಾಡ್ಕೊಂಡ್ರು, ಸರ್ವೇ ಸಾಮಾನ್ಯವಾಗಿ ಹಿಂದೂಗಳಿಗೆ ಎಲ್ಲೋ ಒಂದ್ ಕಡೆ ಅಂದ್ರೆ ಹಲಾಲ್ ಕೂಡ ಇವತ್ತು ನೆನ್ನೆ ಆಗಿದ್ದಲ್ಲ ಅಲ್ವಾ ಮದುವರೇ? ಅಲ್ಲಲ್ಲ, ಶಿಲ್ಪ ಅವರೇ ಒಂದ್ ಅರ್ಥ ಮಾಡ್ಕೊಳ್ಳಿ, ಹಲಾಲ್ ಅನ್ನೋದು ಶುರುವಾಗಿತ್ತು ಎಲ್ಲಿಂದ? ಇವತ್ತಿನ ಕಾಲಮಾನದಲ್ಲಿ ನೀವು ಯಾರ ಬಗ್ಗೆ ಮಾತಾಡ್ತಿದ್ದೀವಿ? ಹಲಾಲ್ ಹಾಸ್ಪಿಟಲ್ಸ್ ಇವೆ, ನೀವು ಹಾಸ್ಪಿಟಲ್ ಗ್ಲೋಬಲ್ ಹಾಸ್ಪಿಟಲ್ಸ್ ಅಂತ ಚೆನ್ನೈನಲ್ಲಿಯೇ, ಅಲ್ಲಿಗೆ ಹೋದ್ರೆ ನೀವು ಯು ರೀಡ್ ಕುರಾನ್ ಅಂತ ಡೌಟ್ ಡ್ರಾಪ್ ಡೌನ್ ಬರುತ್ತೆ, ಇಂಥವರೆಗೂ ಹೋಗಿದೆ. ಹಲಾಲ್ ಡೇಟಿಂಗ್ ವೆಬ್ಸೈಟ್ಸ್ ಇವೆ. ಹಾಗಾಗಿ ಎಲ್ಲೋ ಒಂದ್ ಕಡೆ ಅವರು ಅರ್ಥ ಮಾಡ್ಕೋಬೇಕಾಗಿರುವಂತ ವಿಷಯ ಏನಪ್ಪಾ ಅಂತ ಹೇಳಿ ಇವಾಗ ಅವ್ರು ಹೇಳ್ತಾ ಇದ್ರು,
ಶಂಕರಾಚಾರ್ಯರು ಅದ್ವೈತ ವಿಶಿಷ್ಟಾದ್ವೈತ ಹೌದು ಅದ್ವೈತದಲ್ಲಿ ಬರ್ದಿದೆ ಅಹಂ ಬ್ರಹ್ಮಾಸ್ಮಿ ಅಂತ ಬರ್ದಿದೆ ಆದ್ರೆ ಇವ್ರು ವ್ಯಾಖ್ಯಾನ ಎಲ್ಲ ಏನ್ ಮಾಡ್ತಾ ಇರೋದೆ ಇವೆಲ್ಲ ಹಿಂದೂ ಧರ್ಮದಲ್ಲಿ ಇರುವಂತಹ ವ್ಯಾಖ್ಯಾನ ಮಾಡ್ತಾ ಇರೋಂಥದ್ದು ಮುಸಲ್ಮಾನ ಧರ್ಮ ಏನ್ ಹೇಳುತ್ತೆ ನಾನು ಹೇಳ್ತೀನಿ ನನ್ ಒಂದೇ ಒಂದು ಪ್ರಶ್ನೆ ನಮ್ಮ ಮುಸಲ್ಮಾನ ಮಿತ್ರರಿಂದ ಸುರಾ ಮತ್ತೆ ಆಯತ್ತು 9.5 ನಲ್ಲಿ ಹೇಳುತ್ತೆ ಕಾಫಿರ್ನ ಪಗಾನ್ಸ್ ಅಂತ ಕರೀತಾರೆ ಅಂತವ್ರನ್ನ 4 ತಿಂಗಳಾದ್ಮೇಲೆ ಆ ಒಂದು ರಂಜಾನ್ ಅಂತ ಏನ್ ಹೇಳ್ತಾರೆ ಅದೆಲ್ಲ ಆದ್ಮೇಲೆ ಹೋಗ್ಬಿಟ್ಟು ಚುಚ್ಚಿ ಕೊಲ್ಲಿ ಅಂತ ಹೇಳ್ತಾರೆ ಅದು ಸರಿ ಅನ್ನೋ ತಪ್ಪು ಅವ್ರನ್ನ ಕೇಳಿ ಅದು ಸರಿ ಅನ್ನೋಂಗಿದ್ರೆ ನಾನು ಅವ್ರ ವ್ಯಾಖ್ಯಾನ ಒಪ್ಪಲ್ಲ ಅದನ್ನ ತಪ್ಪು ಅನ್ನೋಂಗಿದ್ರೆ ನಾನು ನಿಜವಾಗ್ಲೂ ಒಪ್ತೀನಿ ಅವಾಗ ಯಾಕಂದ್ರೆ ಅವ್ರು ತಪ್ಪು ಅಂತ ಹೇಳ್ಬಿಟ್ರೆ ಅವ್ರು ಮುಸಲ್ಮಾನರೇ ಆಗಿರಲ್ಲ ಅವಾಗ ಹಿಂದೂಗಳಾಗಿ ಬಿಡ್ತಾರೆ ಅವಾಗ ಹಾಗಾಗಿ ಈ ಎಲ್ಲೋ ಒಂದ್ ಕಡೆ ಈ ಹಳೇ ಯೋಚನೆಗಳು ಏನಿರುತ್ತಲ್ಲ ಅದೆಲ್ಲ ಹೋದರೆ ನಮ್ಮ ದೇಶ ಮುಂದುವರಿಯುತ್ತೆ ಹಾಗಾಗಿ ನಾನು ಹೇಳ್ತಾ ಇರೋಂಥದ್ದು ಉತ್ತರವನ್ನ ಕಂಡ್ಕೊಳ್ತೀನಿ. ಥ್ಯಾಂಕ್ ಯು ನಮ್ ಜೊತೆಗೆ ಜಾಯಿನ್ ಆಗಿದ್ದಕ್ಕೆ ಮಧು, ಧನ್ಯವಾದಗಳು. ಮಧು ಅವ್ರು ಇದೀರಾ ಲೈನ್ ಅಲ್ಲಿ? ರಾಜಗೋಪಾಲ್ ಅಂತ ಹೇಳಿ ಪ್ರಗತಿಪರ ಚಿಂತಕರು ಒಬ್ರು ಇದಾರೆ ನಮ್ ಜೊತೆಗೆ. ಮಧುವರೇ, ಮಧುವರೇ, ನಿಮ್ಮ ಕಾಯಕ ಏನಂತ ಸ್ವಲ್ಪ ನಾವು ತಿಳ್ಕೋಬಹುದಾ? ಬಿಜೆಪಿ ವಕ್ತಾರರು, ನೀವು ವೆಜಿಟೇರಿಯನ್ ನಾನ್ ವೆಜಿಟೇರಿಯನ್ ಅಂತ ಒಂದ್ಸರಿ ನಾವು ತಿಳ್ಕೋಬಹುದಾ? ಪ್ರಶ್ನೆ ಹೇಳಿ ಸರ್, ಉತ್ತರ ಹೇಳಿ ಸರ್. ಜನರಲ್ ಆಗಿ ನೋಡಿ, ನಾನು ಹೇಳದ್ ಕೇಳಿ, ನನ್ ಪ್ರಶ್ನೆಗೆ ಉತ್ತರ ಕೊಡಿ, ನಾನು ಆಮೇಲೆ ಹೇಳ್ತೀನಿ ನಿಮ್ಗೆ. ಅಲ್ಲ, ನಾನ್ ಕೇಳೋ ಪ್ರಶ್ನೆಗೆ ನೀವು ಉತ್ತರ ಕೊಟ್ಟಿಲ್ಲ, ಅದು ಕೊಡಿ. ನಾನು ಕೊಡ್ತೀನಿ, ನಾನು ಆಮೇಲೆ ಕೊಡ್ತೀನಿ. ನೀವು ನನ್ಗೆ ಈಗ ನನ್ನ ಪ್ರಶ್ನೆಗೆ ಉತ್ತರ ಕೊಡಿ. ಈಗ ನೀವು ಫಸ್ಟ್ ನಾನು ಕೇಳಿದೀನಿ ಪ್ರಶ್ನೆ, ಉತ್ತರ ಕೊಡ್ತೀನಿ. ಅದನ್ನೇ ನಾನು ಕೇಳ್ತಾ ಇದ್ದೀನಿ, ನೀವು ವೆಜಿಟೇರಿಯನೋ ನಾನ್ ವೆಜಿಟೇರಿಯನೋ? ಆಯ್ತು, ನೀವು ವೆಜಿಟೇರಿಯನ್, ಗೊತ್ತಾಯ್ತು. ಅಲ್ಲ ರೀ, ತಿನ್ನೋರಿಗೆ ಸಮಸ್ಯೆ ಇಲ್ಲ, ನೀವು ತಿಂದೇ ಇರೋರಿಗೆ ನಿಮ್ಗೆ ಯಾಕೆ ಸಮಸ್ಯೆ? ಹಲಾಲ್ ಆರೋ ತಿಂತಾರೋ, ಹಲಾಲ್ ಇಲ್ದೇ ಇರೋ ತಿಂತಾರೋ, ನಿಮ್ಗೇನ್ ಸಮಸ್ಯೆ ಇದು? ನೀವ್ ಯಾಕೆ ಇದನ್ನೆಲ್ಲ ಸುಮ್ನೆ ಜನಗಳ ಮಧ್ಯೆ ಬೆಂಕಿ ಹಾಕುವ ಒಂದು ಕೆಲಸಗಳನ್ನ ಮಾಡ್ತಾ ಇದ್ದೀರಾ ತಾವುಗಳು? ಆಯ್ತು, ಪ್ರಗತಿ ಅಲ್ಲ ಅಲ್ಲ, ನಾನು ಹೇಳ್ತೀನಿ ಪ್ರಗತಿಪರ ಚಿಂತಕರೇ ಕೇಳಿ ದಯವಿಟ್ಟು. ಈ ಒಂದು ಹಲಾಲ್ ಅನ್ನೋದು ಏನಿದೆ, ನೀವು ಹೇಳ್ತಾ ಇದ್ದೀರಾ ವೆಜ್ಜೋ ನಾನ್ ವೆಜ್ಜೋ ಅಂತ, ಅದನ್ನೆಲ್ಲ ದಾಟಿ ಇವಾಗ ಎಲ್ಲಿವರೆಗೂ ಬಂದಿದೆ ಅಂತ ಹೇಳಿದ್ರೆ, ಡೇಟಿಂಗ್ ವೆಬ್ಸೈಟ್ ಬಂದಿದೆ ಗೊತ್ತಾ ಸಾಹೇಬ್ರೆ? ಜಾತಿ ವಿವಾದವನ್ನ ಸೃಷ್ಟಿ ಮಾಡಿದವರೇ ನೀವು, ಜಾತೀಯತೆಯನ್ನು ಹುಟ್ಟಾಕ್ದವ್ರೆ ನೀವು, ಜನಗಳ ಮಧ್ಯೆ ಬೆಂಕಿ ಹಾಕ್ದವ್ರೆ ನೀವು. ನಿಮ್ಗೂ ಇದಕ್ಕೂ ಸಂಬಂಧನೇ ಇಲ್ಲ ರೀ, ಹಲಾಲ್ಗೂ ಅದಕ್ಕೂ ಸಂಬಂಧನೇ ಇಲ್ಲ. ಅವ್ರು ಯಾವ್ದಾರ ತಿಂತಾರೆ, ತಿನ್ನ ಅವ್ರು ಯಾವತ್ತು ಯಾರ ಮೇಲೂ ಫೋರ್ಸ್ ಮಾಡಿಲ್ಲ, ಇದು ಹಲಾಲೆ ತಿನ್ಬೇಕು ಅಂತ ಹೇಳಿಲ್ಲ. ಅವರು ಎಲ್ಲೂ ಫೋರ್ಸ್ ಮಾಡಿಲ್ಲ, ಯಾವ ಪ್ರಜೆ ಮೇಲೂ ಅವ್ರು ಫೋರ್ಸ್ ಮಾಡಿಲ್ಲ. ಜನಗಳು ನೋಡಿ, ಹಳ್ಳಿಗಳಲ್ಲಿ ಒಂದ್ ನಿಮಿಷ ಮದುವೆ, ಯಾವ ಎಕಾನಮಿ ಮೇಡಮ್? ಎಲ್ಲ ಎಕಾನಮಿ ಒಂದೇ, ಭಾರತ ಸರ್ಕಾರ ನಿಭಾಯಿಸ್ತಾ ಇದೆ, ಸಂವಿಧಾನ ನಿಭಾಯಿಸ್ತಾ ಇದೆ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರು ಬರೆದಿರೋ ಒಂದು ಸಂವಿಧಾನದಲ್ಲಿ ನಿಭಾಯಿಸ್ತಾ ಇದೆ. ಈ ಯಾರು ಪರ್ಸ್ನಲ್ ನಿಭಾಯಿಸ್ತಾ ಇಲ್ಲ, ಇವ್ರೇನೋ ಜನಗಳು ಕಟ್ಟು ಕಥೆಗಳು ಹೇಳ್ತಾ ಇದಾರೆ. ಯಾರು ಸಂವಿಧಾನ, ಯಾರು ಎಕನಾಮಿ ನಿಭಾಯಿಸ್ತಾ ಇದಾರೆ? ಶಿಲ್ಪ ಅವರೇ, ನನ್ಗೆ ಅಲ್ಲಿ ಕಿರ್ಚೋ ಕಡಿಮೆ ಮಾಡಿದ್ರೆ ನಾನು ಮಾತಾಡಬಹುದು. ಇವ್ರು ಹೇಳ್ತಾ ಇದ್ರು ವೆಜ್ಗೂ ನಾನ್ ವೆಜ್ಗೂ ಏನು ಸಂಬಂಧ, ನಿಮಗೇನು ಸಂಬಂಧ ಅಂತ. ನಾನು ಹೇಳ್ತಾ ಇರೋಂಥದ್ದು ನಾವು ಅದನ್ನೇ ಕೇಳ್ತಾ ಇರೋಂಥದ್ದು, ಹಲಾಲ್ ಸರ್ಟಿಫಿಕೇಟ್ ಅಂತ ಎಲ್ಲಿವರೆಗೂ ಬಂದಿದೆ ಅಂದ್ರೆ, ಟೂರಿಸಂ ವರೆಗೂ ಬಂದಿದೆ, ಹೋಟೆಲ್ ಇಂಡಸ್ಟ್ರಿಗ್ ಬಂದಿದೆ, ಈ ಒಂದು ಕಾರ್ಯಕ್ರಮ ಹೇಗ್ ಬಂದಿದೆ ಅಂದ್ರೆ ಹಾಸ್ಪಿಟಲ್ಸ್ಗೂ ಬಂದಿದೆ, ಡೇಟಿಂಗ್ ವೆಬ್ಸೈಟ್ ಬಂದಿದೆ. ಹೌದ್ರಿ, ಗವರ್ಮೆಂಟ್ ನಿಭಾಯಿಸ್ತಾ ಇರೋರು ಯಾರು? ಬಿಜೆಪಿ ಅವರು, ನಿಮ್ಮವ್ರೆ ತಾನೇ. ನಿಮ್ಮವ್ರು ಹೇಳಿ ತೆಗೆದಾಕ್ಸಿ ಹಲಾಲ್ ಅನ್ನ, ಹಲಾಲ್ ಬೇಡ ಅಂತ ಹೇಳಿ ಸರ್ಟಿಫಿಕೇಟ್ಸ್. ಯಾರು ಬೇಡ ಅಂತ ಹೇಳಿದಾರೆ? ನಿಮ್ಗೆ ಪೂರ್ಣ ಮೆಜಾರಿಟಿ ಇದೆ. ಅಲ್ಲ ಪಾಪ, ನಿಮಗೆ ಕಾನೂನಿನ ಅರಿವು? ಏನ್ ಅರಿವಿಲ್ಲ, ನಿಮ್ಗೆ ಅರಿವಿಲ್ಲ ಅಂತ ತಿಳ್ಕೊಳ್ಳಿ. ಹೇಳ್ತೀನಿ ಕೇಳಿ ರೀ, ಕೇಂದ್ರದಲ್ಲೂ ನಿಮ್ದೇ ಸರ್ಕಾರ ಇದೆ, ರಾಜ್ಯದಲ್ಲೂ ನಿಮ್ದೇ ಸರ್ಕಾರ ಇದೆ, ತೆಗೀರಿ. ಹಲಾಲ್ ಸರ್ಟಿಫಿಕೇಟ್ ಅವಶ್ಯಕತೆನೇ ಇಲ್ಲ ಅಂತ ಹೇಳ್ಬಿಡಿ ನೀವು. ಇವಾಗಲೇ ನಮಗ್ ಅದು ಅರಿವಾಗಿರೋದು ನಾವು ಮಾಡ್ತೀವಿ. ಇಷ್ಟ್ ದಿನ ಮಲಗಿದ್ರ ನೀವು, ಇಷ್ಟು ದಿನ ಮಲಗಿದ್ರ ಮಧುವರೆ, ನಿಮ್ಮ ಸರ್ಕಾರ ಇವತ್ತು ನಿನ್ನೆ ಎಲ್ಲ ಬಹಳ ದಿನದಿಂದ ನಡೀತಾ ಇತ್ತು, ಇಷ್ಟ್ ದಿನ ನಿದ್ದೆ ಮಾಡ್ತಾ ಇದ್ರ ಬೆಡ್ಶೀಟ್ ಹಾಕೊಂಡು? ಇವಾಗ ಯಾಕೆ ಪ್ರಶ್ನೆಗಳು ಕೇಳಿ? ನಿಮ್ಮ ಈ ಜನಗಳ ಮಧ್ಯೆ ಬೆಂಕಿ ಹಾಕೋದೇ ನಿಮ್ಮ ಕೆಲಸ. ಡೋಂಗಿ ಸೆಕ್ಯುಲರಿಸಂ ಅಂತ ಇದೆಯಲ್ಲ, ಇದನ್ನ ನೀವೇ ಇಟ್ಕೊಳ್ಬಹುದು. ನೀವು ಮಾಡ್ತಾ ಇದ್ದೀರಿ, ನಾನು ಹೇಳ್ತಾ ಇರೋದು. ಥ್ಯಾಂಕ್ ಯು ಮಧುವರೆ, ನಮ್ಮ ಜೊತೆ ಜಾಯಿನ್ ಆಗಿದ್ದಕ್ಕಾಗಿ. ಎಸ್ ಸರ್, ನೀವು ಉತ್ತರ ಹೇಳಿ ಸರ್, ಉತ್ತರ ಹೇಳಿ. ರಾಜಗೋಪಾಲ್ ಅವರೇ, ನೀವು ಕೇಳಿಸ್ಕೊಂತನೇ ಇದ್ದೀರಿ ಈಗ ಮಾತನ್ನ. ಹಲಾಲ್ ಅನ್ನೋದು ಖಾಲಿ ಜುಬಾ ಮಾಡೋದು ಅಥವಾ ಮಟನ್ ತಿನ್ನೋದ್ರ ಬಗ್ಗೆ ಹಲಾಲ್ ಅಲ್ಲ. ಕದ್ದಿರುವಂತ ಪ್ರಾಣಿನ ಅವನು ಸಾಬನೆ ಬಂದು ಅದನ್ನ ಕೊಯ್ದ್ರು ಸಹ ಅದು ಹಲಾಲ್ ಅಲ್ಲ. ಅರ್ಥ ಆಗ್ತಾ ಇದೆಯಾ ನಿಮ್ಗೆ? ಒಬ್ಬ ಕದ್ಕೊಂಡ್ ಬಂದಿದ್ದಾನೆ, ಕದ್ದಿರುವಂತ ಪ್ರಾಣಿನ ಒಬ್ಬ ಸಾಬನ ಮುಲ್ಲನ ಯಾರಾದ್ರೂ ಬಂದು ಅದನ್ನ ಜುಬಾ ಮಾಡಿದ್ರು ಅಂತ ತಿಳಿರಿ, ಹಲಾಲ್ ಮಾಡಿದ್ರು ಅಂತ. ಆ ಮಾಂಸನು ಹಲಾಲ್ ಅಲ್ಲ.
ಕದ್ಕೊಂಬಂದಿರುವಂತಹ ಯಾವುದೇ ವಸ್ತುಗಳಾದರೂ ಹಲಾಲಲ್ಲ. ಅದ್ರ ಮಧ್ಯದಲ್ಲಿ ನೀವು ಬೆಳೀತಿರುವಂಥ ಬೆಳೆಯಲ್ಲಿ ಕೆಲವೊಂದು ಕೆಟ್ಟ ರೀತಿಯಲ್ಲಿ ತಿನ್ನೋದಕ್ಕೆ ಅಯೋಗ್ಯವಾಗಿರುವಂಥ ಯೋಗ್ಯಕ್ಕೆ ಅಲ್ಲದೆ ಇರುವಂಥದ್ದು ಅದು ಸಹ ಹರಾಮ್. ನೀನು ದುಡಿಯುವಂಥ ದುಡಿಮೆ ಹಲಾಲಾಗಿರಬೇಕು, ನೀನು ನಡೆಯುವಂಥ ನಡತೆ ಹಲಾಲಾಗಿರಬೇಕು, ನೀನು ತಿನ್ನುವಂಥ ತಿನಿಸು ಹಲಾಲಾಗಿರಬೇಕು. ಸತ್ತ ಪ್ರಾಣಿಯ ಮಾಂಸ ಹಲಾಲಲ್ಲ, ಸತ್ತ ಪ್ರಾಣಿ ತಿನ್ನಬಾರ್ದು. ಯಾತಕ್ಕೆ ತಿನ್ನಬಾರ್ದು ಅಂತ ಹೇಳಿ ಜಿಬಾ ಅನ್ನೋದು ನಾನು ಹೇಳ್ತೀನಿ. ಜಿಬಾ ಅನ್ನುವಂಥದ್ದು ಸೈಂಟಿಫಿಕಲಿ ಪ್ರೂವ್ ಆಗಿರುವಂತ ಒಂದು ವಿಷಯ. ಯಾಕೆಂದ್ರೆ ಜಿಬಾ ಮಾಡುವಂತ ರೀತಿಯಲ್ಲಿ ಸ್ಪೈನಲ್ ಕಾರ್ಡ್ ಕಟ್ ಆಗೋದಿಲ್ಲ, ಹಾಗಾಗಿ ದೇಹದಲ್ಲಿರುವಂತ ಎಲ್ಲ ಇದರಲ್ಲಿರುವಂತ ರಕ್ತ ರಿಲೀಸ್ ಆಗುತ್ತೆ. ಅದ್ರ ನಂತರ ತಿನ್ನುವಂತ ಇದು ಯೋಗ್ಯತೆಗೆ ಯೋಗ್ಯ ಆಗಿರುತ್ತೆ, ಮತ್ತೆ ತುಂಬಾ ದಿನಗಳವರೆಗೂ ಇಡಬಹುದು. ಎಸ್ ಎಸ್, ರಾಜಶೇಖರ್ ಅವರೇ ಏನ್ ಏನ್ ಹೇಳ್ತೀರಿ ಫೈನಲ್ ಆಗಿ? ರಾಜಗೋಪಾಲ್ ಅವರೇ, ಅಂದ್ರೆ ಈ ಸಂದರ್ಭಕ್ಕೆ ಈಗ ಈ ಒಂದು ಪ್ರಸ್ತುತ ಕಾಲಮಾನದಲ್ಲಿ ಏನ್ ಬದಲಾವಣೆ ಆಗಬೇಕು ನಿಮ್ಮ ಪ್ರಕಾರ? ಮೇಡಮ್ ನೋಡಿ, ಇಷ್ಟು ದಿನ ನಾವು ಕಾಂಗ್ರೆಸ್ ಸರ್ಕಾರ ಇತ್ತು, ಜೆ ಡಿ ಎಸ್ ಸರ್ಕಾರ ಇತ್ತು, ಜನಗಳು ಭಾಳ ನೆಮ್ಮದಿಯಾಗಿದ್ದರು. ಇನ್ಯಾವುದೋ ಸಮ್ಮಿಶ್ರ ಸರ್ಕಾರ, ಬೇರೆ ಬೇರೆ ಸರ್ಕಾರಗಳು, ಜನಗಳು ಭಾಳ ನೆಮ್ಮದಿಯಾಗಿದ್ದರು. ಮೇಡಮ್, ಇವರು ಅಧಿಕಾರ ಏನಾಗಿದೆ ಇವರಿಗೆ, ಆರ್ ಎಸ್ ಎಸ್ಸು ಸ್ಥಾಪನೆಯಾಗಿ ಈ 2025 100 ವರ್ಷ ಆಗುತ್ತೆ. ಇವರಿಗೆ ಸರ್ಕಾರ ನಡೆಸೋಕ್ಕಾಗ್ತಾಯಿಲ್ಲ, ಯಾಕಂದರೆ ಬೊಕ್ಕಸೆ ಖಾಲಿ ಆಗೋಗ್ಬಿಟ್ಟಿದೆ, ದುಡ್ಡಿಲ್ಲ, ದೋಚ್ತಾವ್ರೆ. ದುಡ್ಡಿಲ್ಲದೆ ಏನು ಮಾಡ್ತಾರೆ, 50 ವರ್ಷದಿಂದ 60 ವರ್ಷದಿಂದ ಕಟ್ಟಿ ಬೆಳೆಸಿರೋ ಸಂಸ್ಥೆಗಳೆಲ್ಲ ಮಾರಾಟ ಮಾಡ್ಕೊತಾನೇ ಬರ್ತಾ ಇದ್ದಾರೆ. ಇವರು ಏನಪ್ಪ ಅಂತಂದರೆ 2025 ಅವರೇ ರೋಲ್ ಮಾಡಬೇಕು. ಯಾಕೆಂತೇಳಿದ್ರೆ 100 ವರ್ಷ ಆಚರಣೆ ಮಾಡಬೇಕು, ಅದು ಸರ್ಕಾರದ ಮೂಲಕ ಆಚರಣೆ ಆಗಬೇಕು ಅವ್ರದ್ದು. ಆರ್ ಎಸ್ ಎಸ್ ಕಟ್ಟಿ 100 ವರ್ಷ ಆಯಿತು, ಅದನ್ನು ಕಂಟಿನ್ಯೂ ಮಾಡಬೇಕು. ಅಂದರೆ 2025 ಅದು ಈ ವಿಷಯಗಳನ್ನು ಜನಗಳ ಮಧ್ಯೆ ವಿಷ ಬೀಜ ಬಿತ್ತಿ ಇವರು ಬೇಳೆ ಬೇಯಿಸ್ಕೋಬೇಕು, ಅದನ್ನು ಜೀವಂತವಾಗಿಡಬೇಕು. ಅದಕ್ಕೆ ಒಂದು ಸರಿ ಏನು ಮಾಡ್ತಾರೆ, ಸ್ಟಾರ್ಟಿಂಗು ಹಿಜಬ್ ತೊಗೊಂಡು ಬರ್ತಾರೆ, ಅದಾದಮೇಲೆ ಹಲಾಲ್ ತೊಗೊಂಡು ಬರ್ತಾರೆ, ಅದಾದಮೇಲೆ ಮಸ್ಜಿದಲ್ಲಿ ಅಜಾ ಬಗ್ಗೆ ಮಾತಾಡ್ತಾರೆ, ಅದಕ್ಕಿಂತ ಮುಂಚೆ ಜಾತ್ರೆಗಳಲ್ಲಿ ಮುಸ್ಲಿಮ್ನ ನಿರ್ಬಂಧ ಮಾಡ್ತಾರೆ. ಯಾವತ್ತು ಈ ನೋಡಿ, ಇಲ್ಲೆಲ್ಲ ನಾವು ಭಾರತ ಒಂದು ಸೆಕ್ಯುಲರ್ ಕಂಟ್ರಿ, ಇಲ್ಲಿ ನಾವೆಲ್ಲ ಅಣ್ಣ ತಮ್ಮಂದ್ರ ಥರ ಬೆಳೆದಿದ್ದೀವಿ. ನಮ್ಮ ಮಧ್ಯೆ ಬೆಂಕಿ, ಈಗ ನೋಡಿ, ನನಗೆ ಸಡನ್ನಾಗಿ ಆಕ್ಸಿಡೆಂಟ್ ಆಯಿತು, ನಾನು ಆಸ್ಪತ್ರೆಗೆ ಹೋದೆ, ಡಾಕ್ಟ್ರ್ ಹೇಳ್ತಾರೆ ನಿನ್ಗೆ ಬ್ಲಡ್ ಬೇಕು ಅಂತ, ಬ್ಲಡ್ ತೊಗೊಂಡು ಬಾಪ ಅಂತ ಹೇಳ್ತಾರೆ ಹೊರತು ನೀನು ಹಿಂದೂದ ಬ್ಲಡ್ ತೊಗೊಂಡು ಬಾ, ಮುಸ್ಲಿಂ ಬ್ಲಡ್ ತೊಗೊಂಡು ಬಾ ಹೇಳಕ್ಕೆ ಸಾಧ್ಯನೇ ಮೇಡಮ್. ಇವ್ರುಗಳು ಯಾರು ಮೇಡಮ್ ಇವ್ರುಗಳು ಡಿವೈಡ್ ಮಾಡೋರು? ಆ ದೇವರು ನೋಡಿ ನೋಡಿ ನೋಡಿ, ಆ ನಿಸರ್ಗ ಮೇಡಮ್, ನಿಸರ್ಗ ಇವತ್ತು ಗಾಳಿ ಬೆಳಕು ನೀರು ಭೂಮಿ ಯಾರಿಗೂ ಭೇದ ಭಾವ ಮಾಡಲ್ಲ, ಭೇದ ಭಾವ ಇಲ್ಲ, ಎಲ್ಲರಿಗೂ ಮುಸ್ಲಿಂ ಹಿಂದೂ ಕ್ರಿಶ್ಚಿಯನ್ ಎಲ್ಲರಿಗೂ ಒಂದೇ ತರ ಕೊಡುತ್ತೆ. ಇವ್ರು ಯಾಕೆ ಭೇದ ಭಾವ ಮಾಡ್ತಾ ಇದಾರೆ? ಜನಗಳ ಮಧ್ಯೆ ಬೆಂಕಿ ಹಚ್ಚಕ್ಕೆ ಇದನ್ನು ನಿಲ್ಲಬೇಕು. ಚಿಕ್ಕದೊಂದು ವಾಚನ ಕೊಡ್ತೀನಿ, ನಾನು ಸುಮಾರು ಕಡೆ ಕೇಳ್ಪಟ್ಟಿದ್ದು, ಸಾವಿರ ರಾಜರುಗಳು ಒಂದು ಕೈಯಲ್ಲಿ ಖಡ್ಗ ಹಿಡ್ಕೊಂಡು ಇನ್ನೊಂದು ಕೈಯಲ್ಲಿ ಕುರಾನ್ ಹಿಡ್ಕೊಂಡು ಮತಾಂಧಕ ಇದರಲ್ಲಿ ಒಳಗಡೆ ಬಂದರು ಅಂದರೆ, ಹಾಗಾದ್ರೆ ಇನ್ನೊಂದು ಕೈಯಲ್ಲಿ ಇತ್ತು ಮೇಡಮ್, ಅವ್ನು ಕುದುರೆ ಓಡಿಸ್ಬೇಕಿತ್ತಲ್ಲ, ಒಂದು ಕೈಯಲ್ಲಿ ಖಡ್ಗ ಇನ್ನೊಂದು ಕೈಯಲ್ಲಿ ಬುಕ್ಕಿದ್ದೆ ಅಂದರೆ ನೀವು ಓಡಿಸೋನು ಯಾರು ಮೇಡಮ್? ಇನ್ನೊಂದು ಹೇಳ್ತೀನಿ ಮೇಡಮ್, ಯಾವುದೇ ರಾಜರುಗಳು ಈ ಧರ್ಮನ ಪ್ರಚಾರ ಮಾಡಲೇ ಇಲ್ಲ. 700 ವರ್ಷ ಮೊಘಲ್ರು ಆಳಿದ್ರು ಸಹ ಎಷ್ಟು ದೇವಸ್ಥಾನಗಳನ್ನು ಅವ್ರು ಕಟ್ಟಿದ್ದಾರೆ, ಧ್ವಂಸ ಮಾಡಿದ್ದಾರೆ, ಆದರೆ ಹಿಂದೂ ರಾಜರು ಧ್ವಂಸ ಮಾಡಿದ್ದಾರೆ. ಅಂದ್ರೆ ತಪ್ಪು ಸರಿ ಎಲ್ಲಾ ಕಡೆಯಿಂದಲೂ ಕೂಡ ಆಗಿದೆ, ಈಗ ಯಾಕೆ ಅದನ್ನ ತೆಗೆಯುವಂತಹ ಕೆಲಸಗಳು? ಒಂದೇ ನಿಮಿಷದಲ್ಲಿ ಮುಗಿಸ್ತೀನಿ. ಇನ್ನೊಂದು ಇಶ್ಯೂ ಏನ್ ಮಾಡಿದ್ರೆ ಅಂದ್ರೆ, ಒಂದು 10 ದಿನ ಬ್ಯಾಕ್ ಪಠ್ಯ ಪುಸ್ತಕ ಪರಿಷ್ಕರಣ ಸಮಿತಿ ಟಿಪ್ಪು ಸುಲ್ತಾನರ ಹೆಸರು, ಅವರು ಆವಿಷ್ಕಾರ ಮಾಡಿದಂತ ರಾಕೆಟ್, ಮೈಸೂರು ಹುಲಿ, ಇವುಗಳನ್ನ ತೆಗೆಯೋ ಪ್ರಯತ್ನ ಮಾಡ್ತಾ ಇದಾರೆ. ನೋಡಿ, ಅವ್ರ ಮೇಲೂ ಕಳಂಕ ಮಾಡ್ತಾ ಇದಾರೆ. ಅವರು ಶಿವಾಜಿ ಮಹಾರಾಜರು ಶೃಂಗೇರಿ ದೇವಸ್ಥಾನವನ್ನು ಲೂಟಿ ಮಾಡಿದಾಗ ಇವರು ಬಂದು ಅದನ್ನ ರಕ್ಷಣೆ ಮಾಡಿ, ಇವತ್ತು ಆ ದೇವಸ್ಥಾನಗಳು ಶ್ರೀರಂಗಪಟ್ಟಣ ದೇವಸ್ಥಾನಗಳು, ಇವತ್ತು ಆ ದೇವಸ್ಥಾನಗಳು ಅವತ್ತಿಂದ ಇವತ್ತರೆಗೂ ಹಾಗೆ ಬದಲಾಯಿಸೋದಕ್ಕೆ ಸಾಧ್ಯ ಆಗೋದಿಲ್ಲ. ನನಗೆ ಕಾಲಾವಕಾಶ ತುಂಬಾ ಕಡಿಮೆ ಇದೆ. ಥ್ಯಾಂಕ್ ಯು ಸೋ ಮಚ್, ನೀವು ಇಬ್ರು ಕೂಡ ಬಂದಿದ್ದೀರಿ. ಸೊ ಕಡಿಮೆ ಸಂದರ್ಭದಲ್ಲಿ ಒಂದಷ್ಟು ವಿಚಾರಗಳನ್ನು ಹಂಚಿಕೊಳ್ಳುವಂತಹ ಪ್ರಯತ್ನ, ಥ್ಯಾಂಕ್ ಯು ಸೋ ಮಚ್ ಫಾರ್ ಕಮಿಂಗ್. ಎಸ್ ಸರ್, ಥ್ಯಾಂಕ್ ಯು ಸರ್, ಥ್ಯಾಂಕ್ ಯು. ಎಸ್ ವೀಕ್ಷಕರೇ, ನಿಜಕ್ಕೂ ನಾವು ಏನಾದರೂ ಆಗಲಿ ಮೊದಲು ಮಾನವರಾಗುವಂತಹ ಒಂದು ಪ್ರಯತ್ನವನ್ನ ಮಾಡಬೇಕು ಅನ್ನೋದಷ್ಟೇ ನಮ್ಮ ಉದ್ದೇಶ ಕೂಡ. ಸೊ ಅದೇ ವಿಚಾರವನ್ನ ನಿಮ್ಮ ಮುಂದೆ ಇಡುವಂತಹ ಪ್ರಯತ್ನವನ್ನ ಮಾಡಿದ್ದೀವಿ. ಇದು ಈ ಹೊತ್ತಿನ ವಿಶೇಷ. ನೋಡ್ತಾ ಇರಿ ಜೀ ಕನ್ನಡ ನ್ಯೂಸ್, ಸತ್ಯವೇ ಸುದ್ದಿಯ ಜೀವಾಳ.